Good morning, students. In the previous class, we discussed preamble of the Indian Constitution. The first part of the preamble of the Indian Constitution, we the people of India having solemnly resolved to constitute India into a sovereign, socialist, secular, democratic and secure all of its citizens. So, this part already discussed in the previous class. In today's class, I am going to explain you the remaining part of the preamble of the Indian Constitution. Next sentence is the justice. Indian Constitution provides the three types of justice to all of its citizens. The three justice are social, economic and political justice. First one is the social justice. Our Constitution provides social justice especially to the weaker sections of the society, because social justice is required in our country only to the weaker sections of the society, because they are exploited class in the society. Hence, the social justice required especially to the poor classes or the weaker sections. So, by providing the social justice, the Constitution tried to bring this section into the mainstream of the society. Next one is economic justice. Economic and political justice, these two justice are provided to all the citizens of India. First justice is provided only to the weaker sections or the poor classes, but the other two justice, economic and political justice, are provided to all the citizens of our nations. Economic justice, for example, in the form of economic right, our Constitution provides economic justice to all the citizens. For example, our Constitution provides various rights like right to work, right to participate in the management of industries, minimum hours of work, etc., etc. By providing economic rights equally to all the citizens, it provides economic justice to the citizens of our nation. Next one is political rights. Political justice. The Constitution also provides political justice in the form of political rights. For example, the right to vote, right to contest the election, right to hold the public office, right to criticize the government, right to petition. All these five political rights are provided equally to all the citizens of India. So, by providing these political rights equally to all the citizens, the Constitution tried to maintain political justice within the nation. So, by providing the economic and the political rights equally to all the citizens, the Constitution tried to maintain both economic and also the political justice within the nation. Iga ivattina class alli nanu preamble part ina next part annu nanu ivattu explain martidene, yakanta helidre adra first part annu nanu hinde explain madidene hindina class alli. ಜಸ್ಟಿಸ್, ನಮ್ಮ ಕಾನ್ಸ್ಟಿಟ್ಯೂಷನ್ ಮೂರು ರೀತಿಯ ಜಸ್ಟಿಸ್ ಅನ್ನು ಕೊಡ್ತದೆ. ಒಂದು ಸಾಮಾಜಿಕ ಜಸ್ಟಿಸ್, ಎರಡನೇದು ಆರ್ಥಿಕ ನ್ಯಾಯ ಮತ್ತು ಮೂರನೇದು ರಾಜಕೀಯ ನ್ಯಾಯ ಅಂತೇಳಿ. ಈಗ ಸಾಮಾಜಿಕ, ಆರ್ಥಿಕ ಮತ್ತು ರಾಜಕೀಯ ನ್ಯಾಯಗಳನ್ನು ತಗೊಂಡ್ರೆ ನಮ್ಮಲ್ಲಿ ಇಕನಾಮಿಕ್ ಮತ್ತು ಪೊಲಿಟಿಕಲ್ ಜಸ್ಟಿಸ್ ಅನ್ನು ಎಲ್ಲ ನಾಗರಿಕರಿಗೆ ಕೊಡ್ತಾರೆ. ಸೋಷಿಯಲ್ ಜಸ್ಟಿಸ್ ಅನ್ನುವಂಥದ್ದು ಎಲ್ಲರಿಗೆ ಬೇಕಾಗಿಲ್ಲ. ಈಗ ನಮ್ಮ ದೇಶದಲ್ಲಿ ಸೋಷಿಯಲ್ ಜಸ್ಟಿಸ್ ಯಾರಿಗೆ ಬೇಕಾಗಿರೋದು ಅಂತ ಹೇಳಿದ್ರೆ ಅದು ಹಿಂದುಳಿದ ವರ್ಗದವರಿಗೆ. ಹಾಗಾಗಿ ಕಾನ್ಸ್ಟಿಟ್ಯೂಷನ್ ಏನು ಮಾಡ್ತದೆ ಅಂತ ಹೇಳಿದ್ರೆ, ಹಿಂದುಳಿದ ವರ್ಗದವರಿಗೆ ಅಥವಾ ದುರ್ಬಲ ವರ್ಗದವರು ಯಾರಿದ್ದಾರೆ, ವೀಕರ್ ಸೆಕ್ಷನ್ ಅಥವಾ ಪುವರ್ ಕಮ್ಯುನಿಟಿ, ಅವರಿಗೆ ಸಾಮಾಜಿಕ ನ್ಯಾಯವನ್ನು ಕೊಡೋದ್ರ ಮೂಲಕ ಸಮಾಜದಲ್ಲಿ ಅವರ ಸ್ಥಾನಮಾನಗಳನ್ನು ಸುಧಾರಿಸುವ ಕೆಲಸವನ್ನು ಮಾಡಲಾಗ್ತದೆ. ಯಾಕಂತಂದರೆ ಎಲ್ಲರಿಗೆ ಸಾಮಾಜಿಕವಾದಂಥ ನ್ಯಾಯ ಅನ್ನುವಂಥದ್ದು ಬೇಕಾಗಿಲ್ಲ. ಈಗ ರಿಚ್ ಕ್ಲಾಸಿಗೆ ಬೇಕಾಗಿಲ್ಲ, ಅವರಿಗೆ ಆಲ್ರೆಡಿ ಏನು ಸಿಕ್ಕಿದೆ ಅಂತ ಹೇಳಿದ್ರೆ ಜಸ್ಟಿಸ್ ಸಿಕ್ಕಿದೆ, ಅವರ ಪೊಸಿಷನ್ಸ್ ಕಂಡೀಷನ್ ಅನ್ನುವಂಥ ಸಮಾಜದಲ್ಲಿ ಉತ್ತಮವೇ ಆಗಿದೆ. ಹಾಗಾಗಿ ಈ ಸೋಷಿಯಲ್ ಜಸ್ಟಿಸ್ ಬೇರೆ ಬೇರೆ ರಿಸರ್ವೇಷನ್ನ ಮೂಲಕ ಆಗಿರ್ಬೋದು ಅಥವಾ ಅವರಿಗೆ ಸ್ಪೆಷಲ್ ಪ್ರಿವಿಲೇಜಸ್ ಅನ್ನು ಕೊಡೋದ್ರ ಮೂಲಕ ಆಗಿರ್ಬೋದು, ಮೀಸಲಾತಿ ಅಥವಾ ವಿಶೇಷವಾದಂತಹ ಸೌಲಭ್ಯಗಳನ್ನು ಒದಗಿಸಿಕೊಡೋದ್ರ ಮೂಲಕ ಈ ದುರ್ಬಲ ವರ್ಗದವರನ್ನು ಮೇಲೆತ್ತುವ ಕೆಲಸವನ್ನು ಮಾಡಲಾಗ್ತಿದೆ ಅಂತೇಳಿ. ನೆಕ್ಸ್ಟ್, ಇಕನಾಮಿಕ್ ಮತ್ತು ರಾಜಕೀಯ ನ್ಯಾಯಗಳನ್ನು ತಗೊಂಡ್ರೆ ಇದನ್ನು ಎಲ್ಲ ನಾಗರಿಕರಿಗೆ ಕೊಡಲಾಗ್ತದೆ. ಯಾಕಂತ ಹೇಳಿದ್ರೆ, ಈಗ ನಮ್ಮಲ್ಲಿ ಇಕನಾಮಿಕ್ ರೈಟ್ಸ್ ಅಂತ ಯಾವುದಿದೆ, ದುಡಿಯುವ ಹಕ್ಕಾಗಿರ್ಬೋದು, ಇಂತಿಷ್ಟೇ ಅವಧಿಗೆ ಕೆಲಸ ಮಾಡುವಂಥ ಹಕ್ಕಾಗಿರ್ಬೋದು, ಅಥವಾ ರಾಜಕೀಯ ಹಕ್ಕುಗಳನ್ನು ತಗೊಂಡ್ರೆ
ಚುನಾವಣೆಗೆ ಸ್ಪರ್ಧಿಸುವಂತ ಹಕ್ಕುಗಳಾಗಿರಬಹುದು, ಮತದಾನ ಮಾಡುವಂತ ಹಕ್ಕುಗಳಾಗಿರಬಹುದು, ಸಾರ್ವಜನಿಕ ಉದ್ಯೋಗಗಳನ್ನು ಪಡೆದುಕೊಳ್ಳುವಂತ ಹಕ್ಕುಗಳಾಗಿರಬಹುದು, ಇದನ್ನು ಎಲ್ಲರಿಗೆ ಕೂಡ ಕೊಟ್ಟಿದ್ದಾರೆ. ನಮ್ಮ ಸಮಾಜದಲ್ಲಿ ಎಲ್ಲರಿಗೆ ಕೂಡ ಸಮಾನವಾಗಿ ಕೊಟ್ಟಿದ್ದಾರೆ. ಸೋ ಈ ಎರಡು ಹಕ್ಕುಗಳನ್ನು ಎಲ್ಲರಿಗೆ ಸಮಾನವಾಗಿ ಕೊಡುವುದರ ಮೂಲಕ ಅದು ರಿಚ್ ಆಗಿರಬಹುದು, ಪುವರ್ ಆಗಿರಬಹುದು, ಮಿಡ್ಲ್ ಕ್ಲಾಸ್ ಆಗಿರಬಹುದು, ಅಪ್ಪರ್ ಕ್ಲಾಸ್ ಆಗಿರಬಹುದು ಅಥವಾ ಲೋವರ್ ಕ್ಲಾಸ್ ಆಗಿರಬಹುದು, ಈ ಎಲ್ಲ ವರ್ಗದವರಿಗೆ ಸಮಾನವಾಗಿ ಕೊಡುವುದರ ಮೂಲಕ ಸಾಮಾಜಿಕ ನ್ಯಾಯ ಅನ್ನುವಂಥದ್ದನ್ನು ರಾಜಕೀಯ ಮತ್ತು ಆರ್ಥಿಕ ನ್ಯಾಯವನ್ನು ಸ್ಥಾಪಿಸಲಾಗಿದೆ ಅಂತೇಳಿ ಹೇಳ್ಬೋದು. ಯಾಕಂತಂದರೆ ಇದೀಗ ಒಂದೊಂದು ವರ್ಗಕ್ಕೆ ಒಂದೊಂದು ರೀತಿ ಕೊಡ್ತಿದ್ರೆ ಅಲ್ಲಿ ನ್ಯಾಯ ಇರ್ತಿರಲಿಲ್ಲ. ಜಸ್ಟಿಸ್ ಅಂದರೆ ಏನು? ಜಸ್ಟಿಸ್ ಈಸ್ ಆಲ್ವೇಸ್ ಯೂನಿವರ್ಸಲ್ ಇನ್ ನೇಚರ್. ನಾವು ಯಾವುದನ್ನು ನ್ಯಾಯ ಅಂತ ಹೇಳ್ತೇವೆ ಅಂತ ಹೇಳಿದ್ರೆ ಎಲ್ಲವೂ ಸಮಾನವಾಗಿ ಅಪ್ಲೈ ಆಗ್ತದೆ, ಅಂದರೆ ಅದು ಯೂನಿವರ್ಸಲ್ ಸಾರ್ವತ್ರಿಕವಾಗಿರುವುದನ್ನು ನಾವು ನ್ಯಾಯ ಅಂತ ಹೇಳೋದು. ಈಗ ಈ ಇಕನಾಮಿಕ್ ಮತ್ತು ಪೊಲಿಟಿಕಲ್ ಅದು ಏನಾಗಿದೆ ಅಂತ ಹೇಳಿದ್ರೆ ರೈಟ್ಸ್ಗಳು ಎಲ್ಲರಿಗೆ ಸಮಾನವಾಗಿ ಕೊಡೋದ್ರ ಮೂಲಕ ಅಲ್ಲಿ ಸಾಮಾಜಿಕ ನ್ಯಾಯವನ್ನು ಕೂಡ ಸ್ಥಾಪಿಸಲಾಗ್ತದೆ, ಆರ್ಥಿಕ ನ್ಯಾಯವನ್ನು ಕೂಡ ಸ್ಥಾಪಿಸಲಾಗ್ತದೆ. ಅದು ಒಬ್ಬೊಬ್ಬರಿಗೆ ಒಂದೊಂದು ರೀತಿಯಲ್ಲಿ ಇರ್ತಿದ್ರೆ ಅಲ್ಲಿ ನ್ಯಾಯ ಅನ್ನುವಂಥ ಕ್ವೆಶನ್ಸ್ ಅನ್ನುವಂಥದ್ದು ಬರುವುದಿಲ್ಲ. ಆದರೆ ಸೋಷಿಯಲಲ್ಲಿ ಏನು ಬರ್ತದೆ ಅಂತ ಹೇಳಿದರೆ ಅಲ್ಲಿ ಅದು ಕೆಲವು ಸಲ ಸಮಾಜದಲ್ಲಿ ಕೆಲವರ ಸ್ಥಿತಿಯನ್ನು ಸುಧಾರಿಸಬೇಕು ಅಂತ ಇದ್ದರೆ ನಾವು ಕೆಲವು ಸಲ ಇನ್ಇಕ್ವಾಲಿಟಿ ಅನ್ನುವಂಥದ್ದನ್ನು ಮಾಡಲೇಬೇಕಾಗ್ತದೆ. ಯಾಕಂತಂದರೆ ಇಲ್ಲ ಅಂತ ಇದ್ದರೆ ರಿಚ್ ಅವರು ರಿಚ್ ಆಗಿರ್ತಾರೆ, ಪುವರ್ ಅವರು ಪುವರ್ ಆಗಿಯೇ ಬಿಡ್ತಾರೆ. ನೆಕ್ಸ್ಟ್ ಪ್ರೊವೈಡ್ಸ್ ಲಿಬರ್ಟಿ. ಅವ್ರ ಕಾನ್ಸ್ಟಿಟ್ಯೂಷನ್ ಪ್ರೊವೈಡ್ಸ್ ವೇರಿಯಸ್ ಟೈಪ್ಸ್ ಆಫ್ ಲಿಬರ್ಟೀಸ್. ದೇ ಆರ್ ಲಿಬರ್ಟಿ ಆಫ್ ಥಾಟ್, ಎಕ್ಸ್ಪ್ರೆಷನ್, ಬಿಲೀಫ್, ಫೇತ್ ಆ್ಯಂಡ್ ವರ್ಷಿಪ್. ಸೊ ದೀಸ್ ಫ್ರೀಡಮ್ಸ್ ಆರ್ ವೆರಿ ವೆರಿ ಎಸೆನ್ಷಿಯಲ್ ಫಾರ್ ದ ಆಲ್ ರೌಂಡ್ ಡೆವಲಪ್ಮೆಂಟ್ ಆಫ್ ದ ಇಂಡಿವಿಜುವಲ್. ಸೊ ಇನ್ ದ ಆಬ್ಸೆನ್ಸ್ ಆಫ್ ದ ಫ್ರೀಡಮ್ ಆಫ್ ಥಾಟ್, ಎಕ್ಸ್ಪ್ರೆಷನ್, ಬಿಲೀಫ್, ಫೇತ್ ಆ್ಯಂಡ್ ವರ್ಷಿಪ್, ದ ಆಲ್ ರೌಂಡ್ ಡೆವಲಪ್ಮೆಂಟ್ ಆಫ್ ದ ಇಂಡಿವಿಜುವಲ್ ಈಸ್ ನಾಟ್ ಪಾಸಿಬಲ್. ಹೆನ್ಸ್ ದಿಸ್ ರೈಟ್ ಆರ್ ದ ಫ್ರೀಡಮ್ ಈಸ್ ಪ್ರೊವೈಡೆಡ್ ಟು ಆಲ್ ದ ಸಿಟಿಸನ್ಸ್ ಆಫ್ ದ ನೇಷನ್. ಎರಡನೇದು ಬಂದಾಗ ಸ್ವಾತಂತ್ರ್ಯ, ಮಾತಾಡುವಂಥ ಸ್ವಾತಂತ್ರ್ಯ, ಅಭಿಪ್ರಾಯಗಳನ್ನು ವ್ಯಕ್ತಪಡಿಸುವಂಥ ಸ್ವಾತಂತ್ರ್ಯ, ನಂಬಿಕೆಯ ಸ್ವಾತಂತ್ರ್ಯ, ಪೂಜಿಸುವಂತಹ ಸ್ವಾತಂತ್ರ್ಯ, ಈ ಎಲ್ಲ ಸ್ವಾತಂತ್ರ್ಯಗಳನ್ನು ಎಲ್ಲರಿಗೆ ಕೂಡ ಸಮಾನವಾಗಿ ಕೊಟ್ಟಿದ್ದಾರೆ. ಯಾಕೆ ಅಂತ ಹೇಳಿದರೆ ಎಲ್ಲಿ ನಮಗೆ ಮಾತಾಡುವಂಥ ಸ್ವಾತಂತ್ರ್ಯಗಳಿರುವುದಿಲ್ವೋ, ಅಭಿಪ್ರಾಯಗಳನ್ನು ವ್ಯಕ್ತಪಡಿಸುವಂಥ ಸ್ವಾತಂತ್ರ್ಯಗಳಿರುವುದಿಲ್ವೋ, ಪೂಜಿಸುವಂಥ ಸ್ವಾತಂತ್ರ್ಯ ಇರುವುದಿಲ್ವೋ, ನಂಬಿಕೆಯ ಸ್ವಾತಂತ್ರ್ಯ ಇರುವುದಿಲ್ವೋ, ಅಲ್ಲಿ ನಮ್ಮ ವ್ಯಕ್ತಿತ್ವ ವಿಕಸನ ಆಗಲಿಕ್ಕೆ ಸಾಧ್ಯವೇ ಇಲ್ಲ. ನಮ್ಮ ವ್ಯಕ್ತಿತ್ವ ವಿಕಸನ ಆಗಬೇಕು ಅಂತ ಹೇಳಿದರೆ ವಿ ಹ್ಯಾವ್ ದ ರೈಟ್ ಟು ಕ್ರಿಟಿಸೈಸ್ ಆರ್ ರೈಟ್ ಟು ಎಕ್ಸ್ಪ್ರೆಸ್ ಅವರ್ ವ್ಯೂಸ್ ಫಾರ್ ಅವರ್ ಅಗೇನ್ಸ್ಟ್ ಟು ದ ಸಿಸ್ಟಮ್. ವೆನ್ ವಿ ಎಕ್ಸ್ಪ್ರೆಸ್ ಅವರ್ ವ್ಯೂಸ್ ಫ್ರೀಲಿ, ಆಟೋಮೆಟಿಕಲಿ ದ ಆಲ್ ರೌಂಡ್ ಡೆವಲಪ್ಮೆಂಟ್ ಆಫ್ ದ ಇಂಡಿವಿಜುವಲ್ ಅನ್ನುವಂಥದ್ದು ಆಗ್ತದೆ. ಯಾವಾಗ ನಾವು ಮುಕ್ತವಾಗಿ ನಮ್ಮ ಮಾತುಗಳನ್ನು ಹಂಚಿಕೊಳ್ತೇವೆ, ವ್ಯಕ್ತಪಡಿಸ್ತೇವೆ, ಆಗ ನಮ್ಮ ವ್ಯಕ್ತಿತ್ವ ಅನ್ನುವಂಥದ್ದು ವಿಕಸನ ಆಗಲಿಕ್ಕೆ ಸಾಧ್ಯ. ಹಾಗಾಗಿ ಈ ಫ್ರೀಡಮನ್ನು ಎಲ್ಲರಿಗೆ ಕೂಡ ಕೊಟ್ಟಿದ್ದಾರೆ. ನೆಕ್ಸ್ಟ್ ಈಕ್ವಾಲಿಟಿ ಆಫ್ ಸ್ಟೇಟಸ್ ಆ್ಯಂಡ್ ಆಫ್ ಅಪರ್ಚುನಿಟಿ ಆ್ಯಂಡ್ ಟು ಪ್ರಮೋಟ್ ಎಮಾಂಗ್ ದೆಮ್ ಆಲ್. ನೆಕ್ಸ್ಟ್ ಒನ್, ಅವರ್ ಕಾನ್ಸ್ಟಿಟ್ಯೂಷನ್ ಆಲ್ಸೋ ಪ್ರೊವೈಡ್ಸ್ ಈಕ್ವಾಲಿಟಿ, ಅದು ಸಮಾನತೆಯನ್ನು ಒದಗಿಸ್ತದೆ. ಯಾವುದರಲ್ಲಿ ಸಮಾನತೆ ಅಂತ ಹೇಳಿದರೆ ಸ್ಥಾನಮಾನ ಮತ್ತು ಅವಕಾಶಗಳಲ್ಲಿ. ಅದು ಎಲ್ಲರಿಗೆ ಕೂಡ ಒಂದೇ ರೀತಿಯ ಸ್ಥಾನಮಾನ ಮತ್ತು ಅವಕಾಶಗಳನ್ನು ಒದಗಿಸಿ ಕೊಡ್ತದೆ ಅಂತೇಳಿ. ಅವರ್ ಕಾನ್ಸ್ಟಿಟ್ಯೂಷನ್ ಪ್ರೊವೈಡ್ಸ್ ಈಕ್ವಲ್ ಸ್ಟೇಟಸ್ ಆ್ಯಂಡ್ ಆಲ್ಸೋ ದ ಅಪರ್ಚುನಿಟಿ ಟು ಆಲ್ ದ ಸಿಟಿಸನ್ಸ್ ಆಫ್ ಇಂಡಿಯಾ. ಸೊ ಸಮ್ಟೈಮ್ಸ್ ಟು ಮೇಂಟೈನ್ ದ ಸ್ಟೇಟಸ್ ಆಫ್ ದ ಈಕ್ವಲ್ ಸ್ಟೇಟಸ್ ಆಫ್ ದ ಸಮ್ ಕ್ಯಾಟಗರೀಸ್ ಆಫ್ ಪೀಪಲ್, ದ ಕಾನ್ಸ್ಟಿಟ್ಯೂಷನ್ ಪ್ರೊವೈಡ್ಸ್ ದ ಪ್ರಿಫರೆನ್ಷಿಯಲ್ ಟ್ರೀಟ್ಮೆಂಟ್ ಆರ್ ದ ಸ್ಪೆಷಲ್ ಪ್ರಿವಿಲೇಜಸ್ ಟು ದ ವೀಕರ್ ಸೆಕ್ಷನ್ಸ್ ಆಫ್ ದ ಸೊಸೈಟಿ. ಸೊ ಬೈ ಪ್ರೊವೈಡಿಂಗ್ ಸ್ಪೆಷಲ್ ಪ್ರಿವಿಲೇಜಸ್ ಟು ದ ವೀಕರ್ ಸೆಕ್ಷನ್ಸ್ ಆಫ್ ದ ಸೊಸೈಟಿ, ಇಟ್ ಟ್ರೈ ಟು ಮೇಂಟೈನ್ ಈಕ್ವಲ್ ಸ್ಟೇಟಸ್ ಆಫ್ ಆಲ್ ದ ಕಮ್ಯುನಿಟೀಸ್ ಆರ್ ದ ಕಾಸ್ಟ್. ಅದು ಸಮಾನ ಅವಕಾಶ ಮತ್ತು ಸ್ಥಾನಮಾನಗಳನ್ನು ಒದಗಿಸಿಕೊಡ್ತದೆ ಅಂತೇಳಿ. ಈ ಹಿಂದೆಯೇ ನಾನು ಹೇಳಿದ ಹಾಗೆ ಕೆಲವು ಸಂದರ್ಭದಲ್ಲಿ ಕೆಲವರ ಸ್ಥಾನಮಾನವನ್ನು ಇನ್ಕ್ರೀಸ್ ಮಾಡಬೇಕು ಅಂತಿದ್ರೆ, ಸಮಾಜದಲ್ಲಿ ಸುಧಾರಿಸಬೇಕು ಅಂತ ಹೇಳಿದರೆ ಸಮಾನ ಅವಕಾಶಗಳನ್ನು ಕೊಟ್ಟರೆ ಸಾಧ್ಯ ಆಗದೇ ಹೋಗ್ಬೋದು. ಈಗ ಪುವರ್ ಆಗಿರ್ಬೋದು ಅಥವಾ ಶೆಡ್ಯೂಲ್ ಕಾಸ್ಟ್, ಶೆಡ್ಯೂಲ್ ಟ್ರೈಬ್ ಆಗಿರ್ಬೋದು, ಅವರನ್ನು ಅಪ್ಪರ್ ಕಾಸ್ಟಿನವರ ಹಾಗೆ ನೋಡಿದರೆ, ಶೆಡ್ಯೂಲ್ ಕಾಸ್ಟ್ ಆ್ಯಂಡ್ ಶೆಡ್ಯೂಲ್ ಟ್ರೈಬ್ಗಳನ್ನು ನೋಡಿದರೆ ಅವರ ಸ್ಥಾನಮಾನ ಇಂಪ್ರೂವ್ ಆಗಲಿಕ್ಕೆ ಸಾಧ್ಯ ಇಲ್ಲ. ಅಥವಾ ಪುವರನ್ನು ರಿಚ್ಚನ್ನು ನೋಡಿದ ಹಾಗೆ ಪುವರಿಗೆ ಅವಕಾಶಗಳನ್ನು ಕೊಟ್ಟರೆ ಅವರ ಸ್ಥಿತಿ ಸುಧಾರಿಸಲಿಕ್ಕೆ ಸಾಧ್ಯ ಇಲ್ಲ. ಹಾಗಾಗಿ ಕೆಲವು ಸಂದರ್ಭದಲ್ಲಿ ಏನು ಮಾಡ್ತದೆ ಕಾನ್ಸ್ಟಿಟ್ಯೂಷನ್, ಈ ಪುವರಿಗೆ ಮತ್ತು ಎಸ್ಸಿ ಆ್ಯಂಡ್ ಎಸ್ಟಿಗೆ ಸ್ಪೆಷಲ್ ಪ್ರಿವಿಲೇಜಸ್ಸನ್ನು ಕೊಡೋದು, ವಿಶೇಷವಾದಂಥ ಸೌಲಭ್ಯಗಳನ್ನು ಒದಗಿಸಿಕೊಡೋದ್ರ ಮೂಲಕ ಅವರ ಸ್ಥಾನಮಾನವನ್ನು ಕೂಡ ರಿಚ್ ಕ್ಲಾಸಿಗೆ ಸಮಾನವಾಗಿ ಆಗಿರ್ಬೋದು ಅಥವಾ ಅಪ್ಪರ್ ಕಾಸ್ಟಿಗೆ ಸಮಾನವಾಗಿ ತರುವಂಥ ಕೆಲಸವನ್ನು ಮಾಡಲಾಗ್ತದೆ.
ಹಾಗಾಗಿ ಒಟ್ಟಾರೆಯಾಗಿ ಅದು ಫೈನಲ್ ಏಮ್ ಆರ್ ಅಲ್ಟಿಮೇಟ್ ಏಮ್ ಆಫ್ ದ ಕಾನ್ಸ್ಟಿಟ್ಯೂಷನ್ ಈಸ್ ಟು ಮೇಂಟೈನ್ ಈಕ್ವಾಲಿಟಿ ಅಮಂಗ್ ಆಲ್ ದ ಕ್ಲಾಸಸ್ ಅಮಂಗ್ ಆಲ್ ದ ಕಾಸ್ಟ್ ಎಕ್ಸೆಟ್ರಾ ಎಕ್ಸೆಟ್ರಾ ಫೈನಲ್ ಆಗಿ ನಮ್ಮ ಸಂವಿಧಾನದ ಮುಖ್ಯ ಉದ್ದೇಶ ಏನು ಅಂತ ಹೇಳಿದ್ರೆ ಎಲ್ಲ ವರ್ಗಗಳ ಮಧ್ಯೆ ಆಗಿರ್ಬೋದು ಎಲ್ಲ ಜಾತಿಗಳ ಮಧ್ಯೆ ಆಗಿರ್ಬೋದು ಸಮಾನ ಏನು ಸ್ಥಾನಮಾನಗಳನ್ನು ಕಾಪಾಡಿಕೊಂಡು ಹೋಗೋದು ಅಂತೇಳಿ ಯಾಕಂತಂದರೆ ವೆನ್ ದ ಗ್ಯಾಪ್ ಬಿಟ್ವೀನ್ ದ ಕ್ಲಾಸಸ್ ಆರ್ ದ ಕಾಸ್ಟ್ ಇನ್ಕ್ರೀಸಸ್ ದೆನ್ ಇಟ್ ಲೀಡ್ಸ್ ವೇರಿಯಸ್ ಪ್ರಾಬ್ಲಮ್ಸ್ ವಿದ್ ಇನ್ ದ ಸೊಸೈಟಿ ನೆಕ್ಸ್ಟ್ ಒನ್ ಫ್ರ್ಯಾಟರ್ನಿಟಿ ಫ್ರ್ಯಾಟರ್ನಿಟಿ ಅಂತ ಹೇಳಿದರೆ ಭ್ರಾತೃತ್ವ ಅಂತ ಹೇಳ್ತಾರೆ ಸೊ ದ ಫ್ರ್ಯಾಟರ್ನಿಟಿ ಎಶೂರಿಂಗ್ ದ ಡಿಗ್ನಿಟಿ ಆಫ್ ದ ಇಂಡಿವಿಜುವಲ್ and the unity and integrity of the nation fraternity is also known as a brotherhood the feeling of brotherhood is also called as a fraternity bhratratva anta helidre sahodarate anvanta bhavane andre ma constitution en martad anta helidre sahodarate anvanta bhavane nu tarudra mulaka ದೇಶದ ಯುನಿಟಿ ಆ್ಯಂಡ್ ಇಂಟಿಗ್ರಿಟಿ ಏಕತೆ ಮತ್ತು ಸಮಗ್ರತೆಯನ್ನು ಕಾಪಾಡುವಂತಹ ಕೆಲಸವನ್ನು ಮಾಡ್ತದೆ ಇನ್ ಇಂಡಿಯಾ ದ ಯುನಿಟಿ ಆ್ಯಂಡ್ ಇಂಟಿಗ್ರಿಟಿ ಆಫ್ ದ ನೇಷನ್ ದ ಯುನಿಟಿ ಆ್ಯಂಡ್ ಇಂಟಿಗ್ರಿಟಿ ಆಫ್ ದ ನೇಷನ್ ಈಸ್ ಡಿಪೆಂಡ್ಸ್ ಆನ್ ದ ಡಿಗ್ನಿಟಿ ಆಫ್ ದ ಇಂಡಿವಿಜುವಲ್ ಸೊ ದ ಯುನಿಟಿ ಆ್ಯಂಡ್ ಇಂಟಿಗ್ರಿಟಿ ಆಫ್ ದ ನೇಷನ್ ಡಿಪೆಂಡ್ಸ್ ಅಪಾನ್ ದ ಡಿಗ್ನಿಟಿ ಆಫ್ ದ ಇಂಡಿವಿಜುವಲ್ ವಾಟ್ ಈಸ್ ದ ಮೀನಿಂಗ್ ಆಫ್ ದಿಸ್ ಸೆಂಟೆನ್ಸ್ the simple meaning of this sentence is here the dignity means every individual is important when the nation treats every individual or when the nation considers every individual is important in the nation building process then automatically the state can maintain the unity and also the security of the nation ಅಂದರೆ ಯುನಿಟಿ ಒಂದು ದೇಶದ ಏಕತೆ ಮತ್ತು ಭದ್ರತೆ ಅಥವಾ ಸಮಗ್ರತೆ ಆಗಿರ್ಬೋದು ಅದು ನಿಂತಿರುವುದು ಆ ದೇಶದ ವ್ಯಕ್ತಿಗಳ ಘನತೆಯ ಮೇಲೆ ಅಂತೇಳಿ ಅಂದರೆ ಏನರ್ಥ ಒಂದು ದೇಶದ ಏಕತೆ ಸಮಗ್ರತೆಗೆ ಮತ್ತು ವ್ಯಕ್ತಿಗಳ ಘನತೆಗೆ ಏನು ಕನೆಕ್ಷನ್ ಅಂತ ಹೇಳಿದರೆ ಇಲ್ಲಿ ಡಿಗ್ನಿಟಿ ಅಂದರೆ ಏನು ಅರ್ಥ ಕೊಡ್ತದೆ ಅಂತ ಹೇಳಿದರೆ ಪ್ರತಿಯೊಬ್ಬರೂ ಕೂಡ ಇಂಪಾರ್ಟೆಂಟ್ ನಮ್ಮ ದೇಶದಲ್ಲಿ ಕಾನ್ಸ್ಟಿಟ್ಯೂಷನ್ ಏನು ಹೇಳಿದೆ ಎವ್ರಿ ಇಂಡಿವಿಜುವಲ್ ಈಸ್ ಇಂಪಾರ್ಟೆಂಟ್ ಇನ್ ದ ನೇಷನ್ ಬಿಲ್ಡಿಂಗ್ ಪ್ರೋಸೆಸ್ ಅಂತೇಳಿ ಅಂದರೆ ನಮ್ಮ ಕಾನ್ಸ್ಟಿಟ್ಯೂಷನ್ ಏನು ಹೇಳಿದೆ ಅಥವಾ ತಿಳ್ಕೊಂಡಿದೆ ಅಂತ ಹೇಳಿದರೆ ಒಂದು ರಾಷ್ಟ್ರ ನಿರ್ಮಾಣ ಪ್ರಕ್ರಿಯೆಯಲ್ಲಿ ಪ್ರತಿಯೊಬ್ಬ ವ್ಯಕ್ತಿಯ ಅಭಿಪ್ರಾಯ ಕೂಡ ಅತಿ ಅಗತ್ಯ ಮತ್ತು ಪ್ರತಿಯೊಬ್ಬ ವ್ಯಕ್ತಿಯೂ ಕೂಡ ಇಂಪಾರ್ಟೆಂಟ್ ಅಂತೇಳಿ ಈಗ ಒಂದು ಸರ್ಕಾರವನ್ನು ಕಟ್ಟುವಾಗ ಆಗಿರ್ಬೋದು ಸರ್ಕಾರವನ್ನು ಬೀಳಿಸುವಾಗ ಆಗಿರ್ಬೋದು ಪ್ರತಿಯೊಬ್ಬರ ವ್ಯಕ್ತಿಗಳ ಅಭಿಪ್ರಾಯಕ್ಕೆ ಏನು ಕೊಡ್ತಾರೆ ಇಂಪಾರ್ಟೆನ್ಸ್ ಕೊಡ್ತಾರೆ ಯಾರೋ ಸ್ವಲ್ಪ ಜನ ಸೇರಿಕೊಂಡು ಗೌರ್ಮೆಂಟನ್ನು ಫಾರ್ಮ್ ಮಾಡೋದಲ್ಲ ನಾವು ವೋಟ್ ಹಾಕಲಿಕ್ಕೆ ಹೋಗಿಲ್ಲ ಅಂತ ಹೇಳಿದರೆ ಅಥವಾ ನಾವು ವೋಟ್ ಹಾಕದಿದ್ದರೆ ಏನಾಗ್ತದೆ ಅಂತ ಹೇಳಿದರೆ ನಮಗೆ ಬೇಕಾದಂಥ ಸರ್ಕಾರ ಬರದೇ ಹೋಗ್ಬೋದು ಹಾಗಾಗಿ ಒಂದು ದೇಶದಲ್ಲಿ ಸರ್ಕಾರ ರಚಿಸುವಾಗ ಆಗಿರ್ಬೋದು ಬೀಳಿಸುವಾಗ ಆಗಿರ್ಬೋದು ಅಥವಾ ಎಲ್ಲ ವಿಷಯಗಳಲ್ಲೂ ಕೂಡ ಪ್ರತಿಯೊಬ್ಬ ವ್ಯಕ್ತಿಯ ಒಪಿನಿಯನನ್ನು ಪಡ್ಕೊಳ್ತಾರೆ ಅಂದರೆ ಯಾವಾಗ ಎಲ್ಲರಿಗೂ ಕೂಡ ಸಮಾನವಂತ ಈಗ ಕೆಲವರಿಗೆ ಮಾತ್ರ ರಿಚ್ ಕ್ಲಾಸಿಗೆ ಮಾತ್ರ ಕೊಟ್ಟಿದ್ರೆ ವೋಟಿಂಗ್ ರೈಟ್ ಆಗಿರ್ಬೋದು ಅಥವಾ ಕೆಲವೇ ವರ್ಗದವರ ಒಪಿನಿಯನ್ ತಗೊಳ್ತಾರೆ ಅಂತ ಹೇಳಿದರೆ ಏನಾಗ್ತದೆ ಅಂತ ಹೇಳಿದರೆ ನಮಗೆ ನಾವು ಇಂಪಾರ್ಟೆಂಟ್ ಅಲ್ಲ ಅಂತ ಅನಿಸ್ಬಿಡ್ತದೆ ಯಾವಾಗ ಜನರ ಮನಸ್ಸಿನಲ್ಲಿ ನಾವು ನಮಗೆ ಇಂಪಾರ್ಟೆನ್ಸ್ ಇಲ್ಲ ನಾವು ಈ ದೇಶಕ್ಕೆ ಇಂಪಾರ್ಟೆಂಟ್ ಅಲ್ಲ ಅಂತ ಅನಿಸ್ಬಿಟ್ರೆ ದೇ ಮೇ ಇನ್ವಾಲ್ವ್ ಇನ್ ಸಮ್ ಅದರ್ ಆ್ಯಕ್ಟಿವಿಟೀಸ್ ಅದು ಆ್ಯಂಟಿ ನ್ಯಾಷನಲ್ ಆರ್ ದ ಆ್ಯಂಟಿ ಸೋಷಲ್ ಆ್ಯಕ್ಟಿವಿಟೀಸ್ ಅದಕ್ಕೋಸ್ಕರ ಕಾನ್ಸ್ಟಿಟ್ಯೂಷನ್ ಏನು ಮಾಡ್ತದೆ ಇಲ್ಲಿ ಪ್ರತಿಯೊಬ್ಬರೂ ಕೂಡ ಇಂಪಾರ್ಟೆಂಟ್ ವೆದರ್ ಈಸ್ ಎ ರಿಚ್ ಆರ್ ಪುವರ್ ವೆದರ್ ಈಸ್ ಅಪ್ಪರ್ ಕಾಸ್ಟ್ ಪೀಪಲ್ ಆರ್ ದ ಲೋವರ್ ಕಾಸ್ಟ್ ಪೀಪಲ್ ದ ಒಪಿನಿಯನ್ ಆಫ್ ಎವ್ರಿ ಇಂಡಿವಿಜುವಲ್ ಈಸ್ ಇಂಪಾರ್ಟೆಂಟ್ ಇನ್ ದ ನೇಷನ್ ಬಿಲ್ಡಿಂಗ್ ಪ್ರೋಸೆಸ್ ಸೊ ಯಾವಾಗ ವೆನ್ ದ ನೇಷನ್ ಟ್ರೀಟ್ಸ್ ಎವ್ರಿ ಇಂಡಿವಿಜುವಲ್ ಈಸ್ ಇಂಪಾರ್ಟೆಂಟ್ ಇನ್ ದ ನೇಷನ್ ಬಿಲ್ಡಿಂಗ್ ಪ್ರೋಸೆಸ್ ದನ್ ಪೀಪಲ್ ಆಲ್ಸೋ ಕಾಂಟ್ರಿಬ್ಯೂಟ್ ಸಮಥಿಂಗ್ ಫಾರ್ ದ ಪ್ರೋಗ್ರೆಸ್ ಆಫ್ ದ ನೇಷನ್ ಅಂತೇಳಿ ದಿಸ್ ಶೋಸ್ ದ ಫೀಲಿಂಗ್ ಆಫ್ ಒನ್ನೆಸ್ ಈಗ ನಾವೆಲ್ಲರೂ ಭಾರತೀಯರು ಭಾರತ ನಮ್ಮ ದೇಶ ಇಲ್ಲಿರುವವರೆಲ್ಲ ನನ್ನ ವಿ ಆರ್ ಆಲ್ ದ ಮೆಂಬರ್ಸ್ ಆಫ್ ಒನ್ ಫ್ಯಾಮಿಲಿ ಆಲ್ ದ ಸಿಟಿಸನ್ಸ್ ಆಫ್ ಇಂಡಿಯಾ ಸಿಟಿಸನ್ಸ್ ಆಫ್ ಅವರ್ ಕಂಟ್ರಿ ಆರ್ ಮೈ ಬ್ರದರ್ಸ್ ಆ್ಯಂಡ್ ಸಿಸ್ಟರ್ಸ್ ನಾವೆಲ್ಲ ಈ ಒಂದೇ ಕುಟುಂಬದ ಸದಸ್ಯರು ಭಾರತ ನನ್ನ ದೇಶ ಇಲ್ಲಿರುವವರೆಲ್ಲ ನನ್ನ ಅಕ್ಕ ತಂಗಿಯಂದಿರು ಅಥವಾ ಅಣ್ಣ ತಮ್ಮಂದಿರು ಸಹೋದರರು ಅನ್ನುವಂಥ ಭಾವನೆ ಬರಬೇಕು ಅಂತ ಇದ್ದರೆ ನಾವೆಲ್ಲ ಒಂದೇ ಅನ್ನುವಂಥ ಭಾವನೆ ಬರಬೇಕು ಅಂತ ಇದ್ದರೆ ಅಂದರೆ ಸ್ಟೇಟ್ ಎಲ್ಲರಿಗೆ ಕೂಡ ಒಂದೇ ರೀತಿಯ ಟ್ರೀಟ್ಮೆಂಟ್ ಅನ್ನುವಂಥದ್ದು ಕೊಡ್ತಾ ಇರಬೇಕು ಒಬ್ಬೊಬ್ಬರಿಗೆ ಒಂದು ರೀತಿಯ ಟ್ರೀಟ್ಮೆಂಟ್ ಕೊಟ್ಟರೆ ನಮಗೆ ನಾವೆಲ್ಲರೂ ಒಂದೇ ಅನ್ನುವಂಥದ್ದು ಭಾವನೆ ಬರಲಿಕ್ಕೆ ಸಾಧ್ಯವೇ ಇಲ್ಲ ಅವರು ಬೇರೆಯೇ ನಾವು ಬೇರೆ ಅಂತ ಬರ್ತದೆ ಅವರು ಬೇರೆಯೇ ನಾವು ಬೇರೆ ಅಂತೇಳಿ ಬಂದರೆ ಏನಾಗ್ತದೆ
ನಾವು ದೇಶಕ್ಕೋಸ್ಕರ ಏನು ಮಾಡಲಿಕ್ಕೆ ಸಾಧ್ಯ ಇಲ್ಲ ಯಾಕಂದ್ರೆ ಇದು ನಮಗೆ ನಮ್ಮ ದೇಶ ಅಂತ ಅನ್ಸುದೇ ಇಲ್ಲ ಆದ್ರೆ ನಮಗೆ ಈಗ ನಾವೆಲ್ಲರೂ ಭಾರತದಲ್ಲಿ ಇರುವಂತ ಎಲ್ಲರೂ ಕೂಡ ದೇಶಕ್ಕೋಸ್ಕರ ಏನಾದರೂ ಒಂದು ರೀತಿಯಲ್ಲಿ ಕಾಂಟ್ರಿಬ್ಯೂಟ್ ಮಾಡ್ತಾನೆ ಇದ್ದಾರೆ ಅದು ಬೇರೆ ಬೇರೆ ರೀತಿಯಲ್ಲಿ ಇರಬಹುದು ಸೋಲ್ಜರ್ಸ್ ಗಳು ಬೈ ಡಿಫೆಂಡಿಂಗ್ ದ ನೇಷನ್ ಆಗಿರಬಹುದು ಬೈ ಪ್ರೊಟೆಕ್ಟಿಂಗ್ ಅವರ್ ನೇಷನ್ಸ್ ಅವರ ದೇಶಕ್ಕೋಸ್ಕರ ಏನು ತ್ಯಾಗ ಮಾಡ್ತಾ ಇದ್ದಾರೆ ಹಾಗೆ ಫಾರ್ಮರ್ಸ್ ಆಗಿರಬಹುದು ಬೆಳೆಗಳನ್ನು ಬೆಳೆಯುವ ಮೂಲಕ ದೇಶಕ್ಕೋಸ್ಕರ ಕಾಂಟ್ರಿಬ್ಯೂಟ್ ಮಾಡ್ತಾ ಇದ್ದಾರೆ ಅಥವಾ ಇನ್ನು ಕೆಲವು ಸಾಮಾನ್ಯರಾಗಿದ್ರೆ ಸರ್ಕಾರಕ್ಕೆ ಸರಿಯಾಗಿ ಟ್ಯಾಕ್ಸ್ ಗಳನ್ನು ಪೇ ಮಾಡುವ ಮೂಲಕ ಸರ್ಕಾರಕ್ಕೋಸ್ಕರ ಕಾಂಟ್ರಿಬ್ಯೂಟ್ ಮಾಡ್ತಾರೆ ಹೀಗೆ ಪ್ರತಿಯೊಬ್ಬರು ಯಾಕೆ ಅಂತ ಹೇಳಿದ್ರೆ ನಮಗೆ ಇದು ನಮ್ಮ ದೇಶ ಅನ್ನುವಂತ ಭಾವನೆ ಬಂದಿದೆ ಅಂತ ಹೇಳಿ ಹಾಗಾಗಿ ಯಾವಾಗ ನಮಗೆ ಈ ರೀತಿ ಫೀಲಿಂಗ್ ಬರ್ತದೆ ನಾವು ನಮ್ಮ ದೇಶದ ಏಕತೆ ಭದ್ರತೆಯನ್ನು ಕೂಡ ಕಾಪಾಡಿಕೊಳ್ಳಲಿಕ್ಕೆ ಸಾಧ್ಯ ಆಗ್ತದೆ ಇದು ನಮಗೆ ನಮ್ಮ ದೇಶ ಅನ್ನುವಂತ ಭಾವನೆ ಬರಲಿಲ್ಲ ಅಂತ ಹೇಳಿದ್ರೆ ನಾವು ಏನಾಗಬಹುದು ಈ ತರ ಏನು ಆಂಟಿ ನ್ಯಾಷನಲ್ ರಾಷ್ಟ್ರಕ್ಕೆ ವಿರೋಧಿಯಾಗಿರುವಂತಹ ವಿರೋಧವಾಗಿರುವಂತಹ ಚಟುವಟಿಕೆಗಳಲ್ಲಿ ಭಾಗವಹಿಸುವಂತಹ ಚಾನ್ಸಸ್ ಇದೆ ಅದಕ್ಕೆ ಕಾನ್ಸ್ಟಿಟ್ಯೂಷನ್ ಏನು ಮಾಡಿದೆ ಅಂತ ಹೇಳಿದ್ರೆ ಅದು ಟ್ರೀಟ್ಸ್ ದ್ಯಾಟ್ ಎವ್ರಿ ಇಂಡಿವಿಜುವಲ್ ಈಸ್ ಇಂಪಾರ್ಟೆಂಟ್ ಇನ್ ದ ನೇಷನ್ ಬಿಲ್ಡಿಂಗ್ ಪ್ರೋಸೆಸ್ ಸೊ ದ ಲಾಸ್ಟ್ ಸೆಂಟೆನ್ಸ್ ವಿಚ್ ಕ್ಲಿಯರ್ಲಿ ಶೋಸ್ ದ್ಯಾಟ್ ದ ಡೇಟ್ ಆಫ್ ಅಡಾಪ್ಷನ್ ಆಫ್ ಅವರ್ ಕಾನ್ಸ್ಟಿಟ್ಯೂಷನ್ ಸೊ ದ ಲಾಸ್ಟ್ ಸೆಂಟೆನ್ಸ್ನ ಮೀನಿಂಗ್ ಇಷ್ಟೇ ಇರೋದು ಅದು ಏನು ತೋರಿಸ್ತದೆ ಕ್ಲಿಯರ್ ಆಗಿ ಅಂತ ಹೇಳಿದರೆ ನಮ್ಮ ಕಾನ್ಸ್ಟಿಟ್ಯೂಷನನ್ನು ಯಾವಾಗ ಅಂಗೀಕಾರ ಮಾಡಲಾಯಿತು ಅಥವಾ ಅಡಾಪ್ಟ್ ಮಾಡಿಕೊಳ್ಳಲಾಯಿತು ಅನ್ನೋದು ಡೇಟನ್ನು ಸೂಚಿಸ್ತದೆ ಸೊ ಲಾಸ್ಟ್ ಸೆಂಟೆನ್ಸ್ ಇಸ್ ಇನ್ ಅವರ್ ಕಾನ್ಸ್ಟಿಟ್ಯೂಯೆಂಟ್ ಅಸೆಂಬ್ಲಿ ದಿಸ್ 26th November 1949 ಡೂ ಹಿಯರ್ ಬೈ ಅಡಾಪ್ಟ್ ಎನ್ಯಾಕ್ಟ್ ಆ್ಯಂಡ್ ಗಿವ್ ಅವರ್ ಸೆಲ್ಸ್ ಟು ದಿಸ್ ಕಾನ್ಸ್ಟಿಟ್ಯೂಷನ್ ಅಂತೇಳಿ ಸೊ ಅವತ್ತಿನ 26th November 1949 ಅವತ್ತು ಈ ಮೂಲಕ ಕಾನ್ಸ್ಟಿಟ್ಯೂಯೆಂಟ್ ಅಸೆಂಬ್ಲಿ ಸಂವಿಧಾನವನ್ನು ಅಂಗೀಕಾರ ಮಾಡಿಕೊಂಡಿತು ಅನ್ನೋದನ್ನು ಸೂಚಿಸ್ತದೆ ಸೊ ದಿಸ್ ಇಸ್ ಅಬೌಟ್ ದ ಪ್ರಿಯಾಂಬಲ್ ಪಾರ್ಟ್ ಆಫ್ ದ ಇಂಡಿಯನ್ ಕಾನ್ಸ್ಟಿಟ್ಯೂಷನ್ ಎಕ್ಸ್ಪ್ಲೈನ್ ದ ಟೆಕ್ಸ್ಟ್ ಆಫ್ ದ ಪ್ರಿಯಾಂಬಲ್ ಆಫ್ ದ ಇಂಡಿಯನ್ ಕಾನ್ಸ್ಟಿಟ್ಯೂಷನ್ ಇಸ್ ಯೂಶ್ವಲಿ ಆಸ್ಕ್ಡ್ ಫಾರ್ ದ 5 marks ಸೊ ದ ಸ್ಟಾರ್ಟಿಂಗ್ ಲೈನ್ ಆಫ್ ದ ಪ್ರಿಯಾಂಬಲ್ ಇಸ್ ಬಿಗಿನ್ಸ್ ವಿತ್ ದ ವರ್ಡ್ಸ್ ಲೈಕ್ ವಿ ದ ಪೀಪಲ್ ಆಫ್ ಇಂಡಿಯಾ ಹ್ಯಾವಿಂಗ್ ಸಾಲಮನ್ಲಿ ರಿಸಾಲ್ವ್ ಟು ಕಾನ್ಸ್ಟಿಟ್ಯೂಟ್ ಇಂಡಿಯಾ ಇನ್ ಟು ಎ ಸಾವರಿನ್ ಸೋಷಲಿಸ್ಟ್ ಸೆಕ್ಯುಲರ್ ಡೆಮಾಕ್ರೆಟಿಕ್ ರಿಪಬ್ಲಿಕ್ ಆ್ಯಂಡ್ ಸೆಕ್ಯೂರ್ ಆಲ್ ಆಫ್ ಇಟ್ಸ್ ಸಿಟಿಸನ್ಸ್ ಜಸ್ಟಿಸ್ ಸೋಷಲ್ ಇಕನಾಮಿಕ್ ಆ್ಯಂಡ್ ಪೊಲಿಟಿಕಲ್ ಲಿಬರ್ಟಿ ಆಫ್ ಥಾಟ್ ಎಕ್ಸ್ಪ್ರೆಷನ್ ಫೇತ್ ಬಿಲೀಫ್ ಈಕ್ವಾಲಿಟಿ ಆಫ್ ಸ್ಟೇಟಸ್ ಆ್ಯಂಡ್ ಅಪರ್ಚುನಿಟಿ ಆ್ಯಂಡ್ ಪ್ರಮೋಟ್ ಎಮಾಂಗ್ ದೆಮ್ ಆಲ್ ನೆಕ್ಸ್ಟ್ ಫ್ರ್ಯಾಟರ್ನಿಟಿ ಎಶ್ಯೂರಿಂಗ್ ದ ಡಿಗ್ನಿಟಿ ಆಫ್ ದ ನೇಷನ್ಸ್ ಆ್ಯಂಡ್ ಯುನಿಟಿ ಆ್ಯಂಡ್ ಇಂಟಿಗ್ರಿಟಿ ಆಫ್ ದ ಡಿಗ್ನಿಟಿ ಆಫ್ ದ ಇಂಡಿವಿಜುವಲ್ ಸಾರಿ ಡಿಗ್ನಿಟಿ ಆಫ್ ದ ಇಂಡಿವಿಜುವಲ್ ಆ್ಯಂಡ್ ದ ಯುನಿಟಿ ಆ್ಯಂಡ್ ಇಂಟಿಗ್ರಿಟಿ ಆಫ್ ದ ನೇಷನ್ ಇನ್ ಅವರ್ ಕಾನ್ಸ್ಟಿಟ್ಯೂಯೆಂಟ್ ಅಸೆಂಬ್ಲಿ ಆನ್ 26th November 1949 ಡೂ ಹಿಯರ್ ಬೈ ಅಡಾಪ್ಟ್ ಎನ್ಯಾಕ್ಟ್ ಆ್ಯಂಡ್ ಗಿವ್ ಅವರ್ ಸೆಲ್ಸ್ ಟು ದಿಸ್ ಕಾನ್ಸ್ಟಿಟ್ಯೂಷನ್ ಸೊ ದಿಸ್ ಇಸ್ ಅಬೌಟ್ ದ ಪ್ರಿಯಾಂಬಲ್ ಪಾರ್ಟ್ ಆಫ್ ದ ಇಂಡಿಯನ್ ಕಾನ್ಸ್ಟಿಟ್ಯೂಷನ್ಸ್ ನೆಕ್ಸ್ಟ್ ದ ಸೈಲೆಂಟ್ ಫೀಚರ್ಸ್ ಆರ್ ದ ಅದರ್ ಪಾರ್ಟ್ ಆಫ್ ದ ಕಾನ್ಸ್ಟಿಟ್ಯೂಷನ್ ವಿಲ್ ಬಿ ಡಿಸ್ಕಸ್ಡ್ ಇನ್ ದ ನೆಕ್ಸ್ಟ್ ಕ್ಲಾಸಸ್ ಥ್ಯಾಂಕ್ ಯು